वारी वारी जाऊं मैं हिंदी पे वारी। हिंदी हमारी सबकी है महतारी, हिंदी हमारी। आगे के भाग इस प्रकार है बच्चों, हम आगे देख रहे हैं समाचार पत्र की आत्मकथा पाठ में। रेडियो जैसे साधनों से समाचार केवल सुना जा सकता है। आगे यह कह रहे कि पाठ में है जो रेडियो के माध्यम से हम क्या कर सकते हैं कि सिर्फ समाचारों को सुन सकते हैं, यानी रेडियो एक श्रव्य साधन है। रेडियो श्रव्य साधन का यानी केवल सुनने का काम होता है रेडियो से। अंद्रे आकाशवाणी ऐनवागतपंद्रे केवल सुद्दिगळन्नु नावु केळबहुदु, अदन्ने नावु एनु अंतीवि अदन्न श्रव्य साधन अंत करितीवि, केवल आलिसुवुदु मात्र। और दूरदर्शन जैसे साधनों के द्वारा सुनने के साथ साथ घटनाओं को देखा जा सकता है। आदरे नाव दूरदर्शन सहायदिंद एनु माडबहुदप्प अंतंद्रे सुनने के साथ साथ आलिसुवुदर जोते जोतेयल्लि एनु माडबहुदु घटनेगळन्नु नावु कण्णारे नोडबहुदु। इदिर्तक्कंतद्दु दूरदर्शनदल्लि, रेडियोदल्लि सुद्दिगळन्नु केळबहुदु, ದೂರದರ್ಶನದಲ್ಲಿ ಸುದ್ದಿಗಳನ್ನು ಕೇಳುವುದರ ಜೊತೆಗೆ ಘಟನೆಗಳನ್ನು ಕಣ್ಣಾರೆ ನೋಡಬಹುದು. ಲೇಕಿನ್ ಇನ್ ಸಭಿ ಮೇಸೆ ಸರಳ ಅವ್ರ ಮಿತವ್ಯಯ ಸಾಧನ ಹೋ. ಆದ್ರೆ ಇವೆಲ್ಲದರಲ್ಲೂ ಕೂಡ ಏನಪ್ಪ ಅಂದ್ರೆ ಬಹಳಷ್ಟು ಸರಳ ಮತ್ತು ಮಿತವ್ಯಯ ಅಂತಂದ್ರೆ ಕಡಿಮೆ ಖರ್ಚಿನ ಸಾಧನ ಯಾವುದಪ್ಪ ಅಂತಂದ್ರೆ ಅದು ಸಮಾಚಾರ ಪತ್ರ. ಅವ್ರ ಲೋಗೋ ತರಹ ತರಹಕ್ಕೆ ಸಮಾಚಾರ ಪಹುಚಾತಾವು. ಅಷ್ಟೇ ಅಲ್ಲದೆ ಜನರಿಗೆ ಏನ್ ಮಾಡ್ತೀನಿ ಅಂದ್ರೆ ಬೇರೆ ಬೇರೆ ವಿಧದ ಭಿನ್ನ ಭಿನ್ನವಾಗಿರ್ತಕ್ಕಂಥ ಸುದ್ದಿಗಳನ್ನು ಮುಟ್ಟಿಸ್ತಕ್ಕಂಥ ಕೆಲಸ ಇವತ್ತು ಸಮಾಚಾರ ಪತ್ರ ಮಾಡ್ತಾ ಇದೆ. ರೇಡಿಯೋದಿಂದ ಸಮಾಚಾರಗಳನ್ನು ಕೇಳ್ಬೋದು, ದೂರದರ್ಶನದಿಂದ ಸಮಾಚಾರನ ಕೇಳೋದ್ರ ಜೊತೆ ನೋಡ್ಬೋದು. ಇವೆಲ್ಲದರ ನಡುವೆ ಸರಳ ಮತ್ತು ಮಿತವ್ಯಯ ಸಾಧನೆ ಯಾವುದಪ್ಪ ಅಂತಂದರೆ ಸಮಾಚಾರ ಪತ್ರ. ಸೊ ಇದು ರೇಡಿಯೋದ ಒಂದು ಚಿತ್ರ. ಸೊ ರೇಡಿಯೋವನ್ನು ನಾವು ಶ್ರವ್ಯ ಸಾಧನ ಅಂತ ಕರಿತೀವಿ. ಇದರ ಮೂಲಕ ನಾವು ಸಮಾಚಾರ ಪತ್ರವನ್ನು ಸಮಾಚಾರಗಳನ್ನು ಏನು ಮಾಡ್ಬೋದು, ಬರೀ ಆಲಿಸುವಿಕೆಯನ್ನು ಮಾತ್ರ ಮಾಡಬಹುದು. ಮುಂದೆ ಇದೆ, ಭಾರತ ವರ್ಷ ಮೇ ಪಹಲೆ ಮೇ ಅಂಗ್ರೇಜಿ ಮೇ ಬಂಗಾಲ್ ಗಜಟ್ ನಾಮ್ ಸೇಸನ್ 1980 ಮೇ ಪ್ರಕಾಶಿತ ಹುವ. ಹಾಗಾದ್ರೆ ಇನ್ನಿತ್ರ ಇತಿಹಾಸ ಬರುತ್ತೆ ಏನಪ್ಪ ಅಂದ್ರೆ, ನಮ್ಮ ಭಾರತದಲ್ಲಿ ಮೊಟ್ಟ ಮೊದಲಿಗೆ ಇಂಗ್ಲಿಷ್ ಭಾಷೆಯಲ್ಲಿ ಬಂಗಾಲ್ ಗಜಟ್ ಅಂತಕ್ಕಂಥ ಒಂದು ಪತ್ರಿಕೆ ಬಂತು 1780. ಹಿಂದಿ ಮೇ ಉದಂತ ಮಾರ್ತಾಂಡ ನಾಮ ಸೆ ಅವ್ರ ಕನ್ನಡ ಮೇ ಮಂಗಳೂರು ಸಮಾಚಾರ ಕೆ ರೂಪ ಮೇ ಸನ್ 1883 ಮೇ 43 ಮೇ ಪಹಲೆ ಪ್ರಕಟ ಹುವ. ಇದೇನಾಯ್ತಪ್ಪ ಅಂತಂದ್ರೆ ಹಿಂದಿ ಭಾಷೆಯಲ್ಲಿ ಉದಂತ ಮಾರ್ತಾಂಡ ಆಯ್ತು, ಆಮೇಲೆ ಕನ್ನಡದಲ್ಲಿ ಮಂಗಳೂರು ಸಮಾಚಾರ ಈ ಪತ್ರಿಕೆ 1843 ಏನಾಯ್ತಪ್ಪ ಅಂದ್ರೆ ಪ್ರಕಾಶಗೊಂಡಿತು. ಸೊ ತಾವು ನೆನಪಿನ ಇಟ್ಕೊಳ್ತಕ್ಕಂಥದ್ದು, ಭಾರತದಲ್ಲಿ ಇಂಗ್ಲಿಷ್ ಭಾಷೆಯಲ್ಲಿ ಬಂಗಾಲ್ ಗಜೆಟ್ ಬಂತು 1780, ಹಿಂದಿಯಲ್ಲಿನ ಒಂದು ಮೊದಲ ಸಮಾಚಾರ ಪತ್ರಿಕೆ ಉದಂತ ಮಾರ್ತಾಂಡ, ಕನ್ನಡದ ಮೊದಲ ಸಮಾಚಾರ ಪತ್ರಿಕೆ ಮಂಗಳೂರು ಸಮಾಚಾರ 1843. ವರ್ತಮಾನ ಸಮಯ ಮೇ ವಿಭಿನ್ನ ಭಾಷಾವು ಮೇ ಹಜಾರೋ ಕಿ ಸಂಖ್ಯಾ ಮೇ ಪ್ರಕಾಶಿತ ಹೋತಾ ರಹತಾ ಹೂನ್. ಆದ್ರೆ ವರ್ತಮಾನ ಅಂದ್ರೆ ಪ್ರಸ್ತುತ ಸಮಯದಲ್ಲಿ ಏನಾಗದಪ್ಪ ಅಂದ್ರೆ ವಿಭಿನ್ನ ಭಾಷೆಯಲ್ಲಿ ಎಷ್ಟು ಭಾಷೆಗಳಿದಾವಲ್ಲ, ಸೊ 22 ಸಂವಿಧಾನಾತ್ಮಕ ಮಾನ್ಯತೆ ಪಡೆದ ಭಾಷೆಗಳು ಭಾರತದಲ್ಲಿದ್ದಾವೆ. ಇನ್ನೂ ಬೇರೆ ಬೇರೆ ಜಗತ್ತಿನಲ್ಲಿರ್ತಕ್ಕಂಥ ಅಸಂಖ್ಯಾತ ಭಾಷೆಯಲ್ಲಿ ಏನಾಗದಪ್ಪ ಅಂದ್ರೆ ಹಜಾರೋಕಿ ಸಂಖ್ಯಾ ಮೇ ಬಹಳಷ್ಟು ಸಾವಿರಗಟ್ಟಲೆ ಸಂಖ್ಯೆಗಳಲ್ಲಿ ಇವತ್ತು ಪ್ರಕಾಶನೆಗೊಳ್ತಾ ಇದೆ ಸಮಾಚಾರ ಪತ್ರಿಕೆ. ನವ ಭಾರತ್ ಟೈಮ್ಸ್, ಹಿಂದೂಸ್ತಾನ್ ಟೈಮ್ಸ್, ಟೈಮ್ಸ್ ಆಫ್ ಇಂಡಿಯಾ, ಡೆಕ್ಕನ್ ಹೆರಾಲ್ಡ್, ಇಂಡಿಯನ್ ಎಕ್ಸ್ಪ್ರೆಸ್, ಸಂಯುಕ್ತ ಕರ್ನಾಟಕ, ವಿಜಯ ಕರ್ನಾಟಕ, ಪ್ರಜಾವಾಣಿ, ಉದಯವಾಣಿ, ಅಮರ್ ಉಜಾಲಾ, ದೈನಿಕ್ ಜಾಗರಣ್, ರಾಜಸ್ಥಾನ್ ಪತ್ರಿಕಾ, ಜನಸತ್ತಾ ಆದಿ ಅನೇಕ ನಾಮೋ ಸೆ ಮೈ ಆಪ್ಕೋ ಮಿಲ್ ಸಕ್ತಾ ಹೂ. ಇದು ಎಲ್ಲಾ ಒಂದು ಭಾಷೆಗಳ ಒಂದು ಪತ್ರಿಕೆಗಳನ್ನು ಇಲ್ಲಿ ಕೊಟ್ಟಿದ್ದಾರೆ. ನಮ್ಮ ಭಾರತ ದೇಶದಲ್ಲಿ ನವಭಾರತ ಟೈಮ್ಸ್, ಹಿಂದೂಸ್ತಾನ್ ಟೈಮ್ಸ್, ಟೈಮ್ಸ್ ಆಫ್ ಇಂಡಿಯಾ, ಡೆಕ್ಕನ್ ಹೆರಾಲ್ಡ್ ಮತ್ತು ಇಂಡಿಯನ್ ಎಕ್ಸ್ಪ್ರೆಸ್ ಇವು ಇಂಗ್ಲಿಷ್ನಲ್ಲಿ ಬರತಕ್ಕಂಥ ದಿನಪತ್ರಿಕೆಗಳು. ಸಂಯುಕ್ತ ಕರ್ನಾಟಕ, ವಿಜಯ ಕರ್ನಾಟಕ, ಪ್ರಜಾವಾಣಿ, ಉದಯವಾಣಿ ಇವು ಕನ್ನಡದಲ್ಲಿ ಬರತಕ್ಕಂಥ ಪತ್ರಿಕೆಗಳು. ಅಮರ್ ಉಜಾಲಾ, ದೈನಿಕ್ ಜಾಗರಣ್, ರಾಜಸ್ಥಾನ್ ಪತ್ರಿಕಾ, ಜನಸತ್ತಾ ಇವು ಹಿಂದಿ ಭಾಷೆಯಲ್ಲಿ ಪ್ರಕಾಶಿತಗೊಳ್ಳತಕ್ಕಂಥ ಸಮಾಚಾರ ಪತ್ರಿಕೆಗಳು, ದಿನಪತ್ರಿಕೆಗಳಾಗಿದ್ದವು. ಇಲ್ಲಿ ಸೊ ಭಾರತದ ಮೊದಲ ಸಮಾಚಾರ ಪತ್ರಿಕೆ, ಹಿಂದಿಯ ಮೊದಲ ಸಮಾಚಾರ ಪತ್ರಿಕೆ, ಕನ್ನಡದ ಮೊದಲ ಸಮಾಚಾರ ಪತ್ರಿಕೆ ಮತ್ತು ಬೇರೆ ಬೇರೆ ಭಾಷೆಯ ಒಂದು ಸಮಾಚಾರ ಪತ್ರಿಕೆಗಳನ್ನು ನಿಮಗೆ ಏನ್ ಮಾಡಿದಾರಪ್ಪ ಅಂದ್ರೆ ಕೊಟ್ಟಿದ್ದಾರೆ. ಇನ್ನು ಮುಂದೆ ಸೊ ಭಾರತದ ಮೊಟ್ಟ ಮೊದಲ ಸಮಾಚಾರ ಪತ್ರಿಕೆಯನ್ನು ತೋರಿಸಲಿಕ್ಕೆ ಪ್ರಯತ್ನವನ್ನ ಪಟ್ಟಿದ್ದೀನಿ. ಇದೇನಪ್ಪ ಅಂದ್ರೆ ಬಂಗಾಲ್ ಗೆಜೆಟ್, ಇದು ಇಂಗ್ಲಿಷ್ ಭಾಷೆಯಲ್ಲಿ ಪ್ರಕಾಶನಗೊಂಡಿತ್ತು 1780 ಅಂತ ಕರಿತೀವಿ. ಸೊ ನೆಕ್ಸ್ಟ್ ಇರ್ತಕ್ಕಂಥದ್ದು ಉದಂತ ಮಾರ್ದಂಡ. ಸೊ ಇದು ನಮ್ಮ ಹಿಂದಿ ಭಾಷೆಯಲ್ಲಿ ಇರ್ತಕ್ಕಂಥ ಮೊಟ್ಟ ಮೊದಲ ಸಮಾಚಾರ ಪತ್ರಿಕೆ ಇದಾಗಿತ್ತು ಉದಂತ ಮಾರ್ದಂಡ. ಆಮೇಲೆ
ಮಂಗಳೂರ ಸಮಾಚಾರ ಇದು ಕರ್ನಾಟಕದಲ್ಲಿ ಪ್ರಕಾಶನಗೊಂಡಿರತಕ್ಕಂತ ಮೊಟ್ಟ ಮೊದಲ ಸಮಾಚಾರ ಪತ್ರಿಕೆ 1843 ರಲ್ಲಿ ಪ್ರಕಾಶನಗೊಂಡಿತು ಇವು ಸಮಾಚಾರ ಪತ್ರಿಕೆಗಳ ಒಂದು ಚಿತ್ರಗಳನ್ನು ನಿಮಗೆ ತೋರಿಸಲಿಕ್ಕೆ ಪ್ರಯತ್ನವನ್ನ ಮಾಡಿದ್ದೀನಿ ಮುಂದೆ मैं दैनिक साप्ताहिक पाक्षिक आदि के रूप में आपके हाथ में रहता हूँ दैनिक अंदर प्रतिदिन साप्ताहिक अंदर वारक्के ओम्मे पाक्षिक अंदर 15 ದಿನಕ್ಕೆ ಒಮ್ಮೆ ಈ ತರನಾಗಿ ದೈನಿಕ ಸಾಪ್ತಾಹಿಕ ಮತ್ತು ಪಾಕ್ಷಿಕ ರೂಪದಲ್ಲಿ ಸೊ ನಮ್ಮ ಕೈ ಸೇರುತ್ತೆ ಏನಪ್ಪಾ ಅಂದ್ರೆ ಸಮಾಚಾರ ಪತ್ರಿಕೆ ವಿಷಯ ಕಿ ದೃಷ್ಟಿ ಸೇ ಮುಜೆ ಸಾಮಾಜಿಕ ಧಾರ್ಮಿಕ ಸಾಹಿತ್ಯಿಕ ಆರ್ಥಿಕ ಸಾಂಸ್ಕೃತಿಕ ಮನೋರಂಜಕ ಆದಿ ವರ್ಗೋ ಮೇ ವಿಭಾಜಿತ ಕಿಯಾ ಜಾತಾ ಹೈ ಈ ಸಮಾಚಾರ ಪತ್ರಿಕೆಯಲ್ಲಿನ ವಿಷಯದ ದೃಷ್ಟಿಯಿಂದ ಏನು ಮಾಡ್ತಾರಪ್ಪ ಅದನ್ನ ಸಾಮಾಜಿಕ ಪತ್ರಿಕೆ ಧಾರ್ಮಿಕ ಪತ್ರಿಕೆ ಸಾಹಿತ್ಯಿಕ ಪತ್ರಿಕೆ ಆರ್ಥಿಕ ಪತ್ರಿಕೆ ಸಾಂಸ್ಕೃತಿಕ ಮತ್ತು ಮನೋರಂಜಕ ಅಂತಕ್ಕಂತ ವಿಭಿನ್ನ ಬೇರೆ ಬೇರೆ ವರ್ಗಗಳಲ್ಲಿ ಅದನ್ನ ಏನ್ ಮಾಡ್ತಾರೆ ವಿಭಜನವನ್ನ ಮಾಡ್ತಾರೆ ಯಾವುದಕ್ಕೆ ಸಮಾಚಾರ ಪತ್ರಕ್ಕೆ ಇನ್ನು ಮುಂದೆ ಇದೆ ಮುಜ್ಮೆ ದೇಶ ವಿದೇಶೋ ಮೇ ಘಟನೆ ವಾಲಿ ಘಟನಾವ ಕಾ ವಿವರಣ ರಹತಾ ಹೈ ಅಂದ್ರೆ ಸಮಾಚಾರ ಪತ್ರದಲ್ಲಿ ಏನಿರುತ್ತಪ್ಪ ಅಂದ್ರೆ ದೇಶ ವಿದೇಶ ಮೇ ದೇಶ ವಿದೇಶಗಳಲ್ಲಿ ಆಗಿರ್ತಕ್ಕಂತ ಘಟನೆಗಳ ವಿವರಣೆ ಇರುತ್ತೆ ಮುಜ್ಸೆ ಖೇಲ್ ಕೂದ್ ಸೊ ಅದ್ರಲ್ಲಿ ಏನಿರುತ್ತಪ್ಪ ಅಂದ್ರೆ ಖೇಲ್ ಕೂದ್ ಅಂದ್ರೆ ಆಟೋಟ ಸಿನಿಮಾ ಫಿಲ್ಮ್ ಆಗಿರ್ಬೋದು ಮೌಸಮ್ ಹವಾಮಾನ ವಾಯುಗುಣ ನೌಕರಿ ಸಂಬಂಧಿ ವಿಜ್ಞಾಪನ ಸೊ ನೌಕರಿಗೆ ಇರತಕ್ಕಂತ ಒಂದು ಅಡ್ವರ್ಟೈಸ್ಮೆಂಟ್ ಜಾಹೀರಾತುಗಳು ಬಾಜಾರ್ ಭಾವ್ ಮಾರುಕಟ್ಟೆಯಲ್ಲಿ ಇರತಕ್ಕಂತ ಮೌಲ್ಯ ಕೃಷಿ ವ್ಯಾಪಾರ ಇದಕ್ಕೆ ಸಂಬಂಧಪಟ್ಟಂತೆ ಸೂಚನಾ ಅಂದ್ರೆ ವಿಷಯ ಸುದ್ದಿ ಸೊ ಇವೆಲ್ಲವುಗಳು ಏನಾಗ್ತಾವಪ್ಪ ಅಂದ್ರೆ ನಮಗೆ ಸಮಾಚಾರ ಪತ್ರಿಕೆಯಲ್ಲಿ ಸಿಗ್ತಾವೆ ಏನು ಖೇಲ್ಕೂದ್ ಸಿನಿಮಾ ಮೌಸಮ್ ನೌಕರಿ ಸಂಬಂಧಿ ವಿಜ್ಞಾಪನ ಬಾಜಾರ್ ಭಾವ್ ಕೃಷಿ ವ್ಯಾಪಾರ ಸಂಬಂಧಿ ಸೂಚನಾ ಕಾರ್ಟೂನ್ ಪದಬಂಧ ವಿವಾಹ ಸಂಬಂಧಿ ವಿಜ್ಞಾಪನ ಪರೀಕ್ಷೋಪಯೋಗಿ ಸಾಮಗ್ರಿ ಪರೀಕ್ಷಾ ಫಲ ಆದಿ ಭೀ ಮುಜ್ಸೆ ಜಾನ್ ಸಕ್ತೆ ಹೇ ಅಷ್ಟೇ ಅಲ್ಲದೆ ಸೊ ಮಕ್ಕಳಿಗಾಗಿ ಅಂತ ಕಾರ್ಟೂನ್ ಇರುತ್ತೆ ಪದಬಂಧಗಳು ಇರ್ತಾವೆ ವಿವಾಹ ಸಂಬಂಧಿ ವಿಜ್ಞಾಪನ ಸೊ ಮದುವೆ ವಧುವರರ ವೇದಿಕೆ ಸಂಬಂಧಪಟ್ಟಂತೆ ಜಾಹೀರಾತುಗಳು ಇರ್ತಾವೆ ಪರೀಕ್ಷೋಪಯೋಗಿ ಸಾಮಗ್ರಿ ವಿದ್ಯಾರ್ಥಿಗಳಿಗೆ ಇರ್ತಕ್ಕಂತ ಒಂದು ಪರೀಕ್ಷೆ ಸಮಯ ಬಂತಂದ್ರೆ ಪ್ರತಿದಿನನೂ ಕೂಡ ಅಲ್ಲಿ ಪಾಠಗಳ ಪ್ರಸಾರವನ್ನ ಮಾಡ್ತಾರೆ ರಿಸಲ್ಟ್ ಅದು ಏನಾದ್ರೂ ಬಂತಂದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ನೋಟಿಫಿಕೇಶನ್ಸ್ ಗಳನ್ನ ಸಹಿತ ಏನ್ ಮಾಡ್ತಾರಪ್ಪ ಅಂದ್ರೆ ಪ್ರಕಟಣೆಗಳನ್ನ ಸಹಿತ ಈ ಸಮಾಚಾರ ಪತ್ರಿಕೆಯಲ್ಲಿ ನಮಗೆ ಸಿಗತ್ತೆ ಇದೆಲ್ಲ ಸಮಾಚಾರ ಪತ್ರಿಕೆಯಲ್ಲಿ ಇರ್ತಕ್ಕಂತ ಒಂದು ಸುದ್ದಿ ಆಗಿತ್ತು ಇನ್ನು ಆಜ್ಕಲ್ ಮೇರೆ ಅಂದರ್ ಸಮಯ ಸಮಯ ಪರ್ ಬಡೆ ಬಡೆ ಲೇಖಕೋ ಕಿ ರಚನಾಯೇ ಭೀ ಪ್ರಕಾಶಿತ್ ಹೋನೆ ಲಗಿ ಹೇ ಪ್ರಸ್ತುತವಾಗಿ ಬರೇ ಸುದ್ದಿಗಳು ಅದು ಸಿನಿಮಾ ಆಗಿರಬಹುದು ಆರ್ಟ್ ಆಮೇಲೆ ಪ್ರಚಲಿತ ಘಟನೆಗಳು ಅಷ್ಟೇ ಬರ್ತಿದ್ವು ಆದ್ರೆ ಇವತ್ತೇನಾಗತ್ತೈತಪ್ಪ ಅಂದ್ರೆ ಬಡೇ ಬಡೇ ಲೇಖಕೋ ಕಿ ರಚನಾಯೇ ದೊಡ್ಡ ದೊಡ್ಡ ಲೇಖಕರ ಒಂದು ಕೃತಿಗಳ ಭಾಗಗಳನ್ನ ಪ್ರತಿದಿನವೂ ಕೂಡ ಇವತ್ತು ಏನ್ ಮಾಡ್ತಾ ಇದ್ದಾರೆ ಪ್ರಕಾಶನವನ್ನ ಮಾಡ್ತಾ ಇದ್ದಾರೆ ವಿಶೇಷಾಂಕೋಮೆ ಜೀವನಿ ಕವಿತಾ ಏಕಾಂಕಿ ನಾಟಕ ಕಹಾನಿ ಆಲೋಚನಾ ಸ್ವಾಸ್ಥ್ಯ ಫಿಲ್ಮ್ ಸಂಬಂಧಿ ಸೂಚನಾಯೇ ಭೀ ಪ್ರಕಟ ಹೋತಿರತಿ ಹೇ ವಿಶೇಷಾಂಕ ಅಂದ್ರೆ ವಾರಕ್ಕೆ ಒಮ್ಮೆ ಸೊ ಇದೇನು ವಾರಕ್ಕೆ ಒಂದ್ಸಲ ಏನ್ ಬರುತ್ತಲ್ಲ ವಾರಕ್ಕೆ ಒಂದ್ಸಲಿ ಬರ್ತಕ್ಕಂಥ ವಿಶೇಷಾಂಕಗಳ ಪುರವಣಿಗಳಲ್ಲಿ ಸಪ್ಲಿಮೆಂಟ್ರಿಗಳಲ್ಲಿ ಏನಿರ್ತದೆ ಜೀವನಿ ಬಯೋಗ್ರಫಿ ಇರ್ತವೆ ಹಾಡುಗಳಿರ್ತವೆ ಏಕಾಂಕಿಗಳು ನಾಟಕ ಕತೆ ವಿಮರ್ಶೆಗಳು ಆರೋಗ್ಯದ ಸಂಬಂಧಪಟ್ಟಂತೆ ಪ್ರಕಟಣೆಗಳು ಚಲನಚಿತ್ರಕ್ಕೆ ಸಂಬಂಧಪಟ್ಟಂತ ಸುದ್ದಿಗಳು ಸಹಿತ ಇವತ್ತು ಸಾಪ್ತಾಹಿಕವಾಗಿ ವಾರಕ್ಕೆ ಒಮ್ಮೆ ಸಮಾಚಾರ ಪತ್ರಿಕೆಗಳಲ್ಲಿ ಪ್ರಕಟ ಆಗ್ತಾ ಇದೆ ಕಿಸಾನೋಗೆ ಲಿಯೇ ಕೃಷಿ ಸಂಬಂಧಿ ವಿಶೇಷ ಜಾನ್ಕಾರಿ ಭೀ ಮೈ ದೇತಾ ಹೂ ಅಷ್ಟೇ ಅಲ್ಲದೆ ಸೊ ರೈತರಿಗಾಗಿ ಏನಾಗ್ತದಪ್ಪ ಅಂದ್ರೆ ಕೃಷಿ ಸಂಬಂಧಿ ಕೃಷಿ ಚಟುವಟಿಕೆಗಳ ಬೆಳೆಗಳಾಗಿರಬಹುದು ಅದಕ್ಕೆ ಸಂಬಂಧಪಟ್ಟಂತೆ ರಸಗೊಬ್ಬರಗಳಾಗಿರಬಹುದು ಔಷಧಿಗಳಿಗೆ ಸಂಬಂಧಪಟ್ಟಂತ ಮಾಹಿತಿನೂ ಕೂಡ ಏನಾಗತ್ತಪ್ಪ ಅಂತಂದ್ರೆ ನಮ್ಗೆ ಸಮಾಚಾರ ಪತ್ರಿಕೆಯಲ್ಲಿ ಸಿಗತ್ತೆ